ಸೂರ್ಯನ ಬೆಳಕಿನ ಕಿರಣಗಳಂತೆ ಮಧುರ ಗಾನದಲ್ಲಿ ಮೈ ಮರೆತು ಕುಣಿಯುವ ಕೋಗಿಲೆಯಂತೆ ಕಂಗಳಿಸುವ ಕಣ್ಣಿನ ಸಹಿತ ಈ ಕಿರಾತಕನ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ಸಾಧನೆಗಾಗಿ ಹಾದಿಯಲ್ಲಿ ಕಾದಿದೆ ವಿಷ ತುಂಬಿದ ಸರ್ಪ. ಓಹೋ, ನಾನು ಬಯಸಿದ ಗುಲಾಬಿ ಇತ್ತ ಕಡೆನೆ ಬರುತ್ತದೆ. ಬರಲಿ ಬರಲಿ, ಮರೆಯಲ್ಲಿ ನಿಂತು ವಿಚಾರಿಸಿದರಾಯಿತು ಮಧುರ ಗಾನದ ಕೋಗಿಲೆ ನುಡಿಗಳನ್ನು. ದೇವ, ಈ ಬಡವರ ಮೇಲೆ ನಿನಗೆ ಕರುಣೆ ಅನ್ನೋದೇ ಇಲ್ಲವೇ? ಪ್ರತಿದಿನ ಹೂವು ಹಣ್ಣು ನೈವೇದ್ಯ ಮಾಡಿದರೂ ಕೂಡ ನೀನು ಈ ಬಡವರಿಗೆ ಕೊಟ್ಟದ್ದು ಏನು? ಶ್ರೀಮಂತರ ಮನೆಯಲ್ಲಿ ಅವಮಾನವೇ? ಏಕೆ ತಂದೆ, ಏಕೆ ಎಡೆಬಿಡದೆ ನಮ್ಮನ್ನು ಕಾಡ್ತಾ ಇಲ್ಲ? ಹೇಳು ತಂದೆ, ಹೇಳು. ಓ ಸಹಿತ, ನೀನು ನೆನೆಸುವ ದೇವರು ನಮ್ಮಂತ ಶ್ರೀಮಂತರ ಗುಲಾಮನಾಗಿ ನಮ್ಮ ಬಾಗಿಲಿಗೆ ಬಿಟ್ಟಿರುವಾಗ ನಿನಗೆ ಎಲ್ಲಿ ಕೊಡಬೇಕು ಆ ಕಲ್ಲು ದೇವರು ರಕ್ಷಣೆ? ಹಣದ ರಾಶಿಯಲ್ಲಿ ಹಾಯಾಗಿ ಕುಳಿತ ನಮ್ಮಂತ ಶ್ರೀಮಂತರಿಗೆ ಬೇಡಿದರೆ ಬೇಡಿದವರನ್ನು ತಕ್ಷಣ ಕೊಡುತ್ತೇನೆ. ಏನಂತೀಯಾ? ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ. ಹಾಗೆ ಹಣದ ರಾಶಿಯಲ್ಲಿ ಮೆರೆಯುವ ನಿನ್ನಂತ ಗುಲಾಮರಿಗೆ ಎಂದಿಗೂ ಕೈ ಮುಗಿಯುವುದಿಲ್ಲ ಈ ಸವಿತಾ. ಸಹಿತ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ಹಣ್ಣಾದ ಹೆಣ್ಣಿಗೆ ಕೈ ಹಾಕುವುದೇ ಧನರಾಜ್ಯನ ಹುಟ್ಟುಗುಣ. ನಾನು ಹಸಿದ ಬಂದ ದುಂಬಿ. ಈ ದುಂಬಿಗೆ ನೀನು ಪ್ರೇಮ ರಾಣಿಯಾಗಿ ಬಾಳು. ನಾಯಿ ಉಣ್ಣಲು ಗಂಜೆ ಇಲ್ಲದಿದ್ದರೂ ಪರವಾಗಿಲ್ಲ, ನಿನ್ನಂತ ಶ್ರೀಮಂತನ ಶಯತಕ್ಕೆ ಸಿಕ್ಕು ನಾನು ಮಹಾರಾಣಿಯಾಗಿ ಎಂದಿಗೂ ಮೆರೆಯೋದಿಲ್ಲ ಈ ಬಡ ಶಿವಪ್ಪನ ಮಗಳು ಸವಿತಾ. ಏನೋ ನೀಚ, ನೀನು ಇದೇ ರೀತಿ ಹಾರಾಡಿದ್ದೇ ನಿಜವಾದ್ರೆ ನಿನ್ನ ಪಾಲಿಗೆ ಮಾರಿ ಆಗುತ್ತೇನೆ. ಎಚ್ಚರವೇ, ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ. ಸೌಂದರ್ಯವಾಗಿ ಅರವಟಿಸಿ ನನಗೆ ಬಂದರೆ ಸರಿ, ಇಲ್ಲದಾದರೆ ನಿನ್ನ ಬಾಳುಗಳು ಗೋಳು. ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ನೋಡಿ, ನೀವು ನನಗೆ ಅಣ್ಣ ಇದ್ದ ಹಾಗೆ, ನಾನು ನಿಮ್ಮ ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಳ್ಳಿ. ನೋಡಿ, ಏನು ಅರಿಯದ ಹೆಣ್ಣು ನಾನೇನೋ ಕಣ್ಣೆ. ದಯವಿಟ್ಟು ನನ್ನನ್ನು ಏನ್ ಮಾಡಬೇಡಿ, ಬಿಟ್ಬಿಡಿ. ಕನ್ಯಾ ಕನ್ಯಾ ಎಂದು ಕಣ್ಣು ಹಾಕಿದ್ದಾನೆ ಧನರಾಜ. ಕನ್ಯಾ ಎಂಬ ಭೂಮಿ ಮೇಲೆ ಈ ಅರಳಿ ನಿಂತಿರುವ ಗುಲಾಬಿಯನ್ನು ನಾನು ಚುಂಬಿಸದೆ ಬಿಡುವುದುಂಟೆ? ನೋಡು ಸಹಿತ, ಸುಮ್ಮನೆ ಕಾಲಹರಣ ಮಾಡಬೇಡ. ತುಂಬಿದ ಈ ನಿನ್ನ ಯೌವನವನ್ನು ನನಗೆ ಅರ್ಪಿಸಬಾರೆ. ದೇವರೇ, ಇದೆಂತ ಆಟಪ್ಪ ನಿನ್ನದು? ತಂಗಿ ಆದವಳು ನಾನು ಅಣ್ಣನಿಗೆ ಕಾಮದ ಸುಖವನ್ನು ಹಂಚಬೇಕೆ? ಏನಪ್ಪ ನಿನ್ನ ಲೀಲೆ? ನೋಡು, ಈ ಭೂಮಿ ಮೇಲೆ ಜೀವಿಸುವ ಜೀವರಾಶಿಯಲ್ಲಿ ಹೆಣ್ಣೆಂಬುದು ನೀನು ಮರೆಯಬೇಡ. ಅಷ್ಟೇ ಇಲ್ಲ, ನನ್ನ ಹಾಗೆ ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಇದನ್ನು ನೀನು ಮರೆಯಬೇಡ, ನೆನಪಿನಲ್ಲಿಟ್ಟುಕೋ. ಸಹಿತ, ಹೆಣ್ಣು ಪೂಜಿಸುವ ಸ್ಥಾನ ಎಂದೋ ಕಳೆದು ಹೋಗಿದೆ ಸಹಿತ. ಈ ನಿನ್ನ ನಂಬಿಕೆ, ಆ ಮೂಢನಂಬಿಕೆಯಿಂದ ಜಗತ್ತು ಕೆಟ್ಟ ಕಾಮದ ತೊಟ್ಟಿನಲ್ಲಿ ತೂಗಾಡುತ್ತಿದೆ ಸಹಿತ. ಈ ಪುಣ್ಯ ಭಾರತದಲ್ಲಿ ಎಷ್ಟು ತೋರಿಸಲಿ ಕಾಮನಿಯರ ಚೆಲ್ಲಾಟ. ಅಣ್ಣನ ಹೆಂಡತಿ ತಮ್ಮನಿಗೆ, ತಮ್ಮನ ಹೆಂಡತಿ ಅಣ್ಣನಿಗೆ. ಅಷ್ಟೇಕೆ ಸಹಿತ ಗಂಡನ ದೋಸ್ತನನ್ನು ಮಿಂಡನಾಗಿ ಇಟ್ಟುಕೊಂಡು ಗಂಡನ ಮುಂದೆ ಮಿಂಡನಿಗೆ ಅಣ್ಣ ಎಂದು ಕರೆದು ಗಂಡ ಇಲ್ಲದ ಸಮಯದಲ್ಲಿ ಅಣ್ಣ ಎನ್ನುವ ಮಿಂಡನಿಗೆ ಸೆರಗ ಹಾಸುವ ಬಂಡ ರಂಡಿಯರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ತುಂಬಿದ ಈ ನಿನ್ನ ಯವನನ್ನು ಅರ್ಪಿಸುವರೆ ನನಗೆ. ಮೋಕ್ಷ ಬಾಯಿ ಬಂದ ನನ್ನ ಮಗನೇ, ಪರಿಪರಿಯಾಗಿ ಕೈ ಮುಗಿದು ನಾನು ನಿನ್ನಲ್ಲಿ ಬೇಡಿಕೊಂಡರು ಕೂಡ ನಿನಗೆ ಕರುಣೆ ಎಂಬುದೇ ಇಲ್ವೇನೋ ನಾಳೆ. ನೀನು ನನ್ನ ಮೇಲೆ ಕಾಮದ ಕಿಡಿಯನ್ನು ಕಿಡ್ತಾ ಇದೆಯಲ್ಲ, ಅದೇ ಕಾಮದ ಕಿಡಿ ಮನೆಯಲ್ಲಿ ಹೋಗಿ ನಿನ್ನ ಅಕ್ಕ ತಂಗಿಯರಿಗೆ ತೋರಿಸೋ ತಾಯೇ. ನನ್ನ ಹೆತ್ತವರ ಬಗ್ಗೆ ಮಾತನಾಡಿದರೆ ಸಿಕ್ಕಂತೆ ಶೀಲವಾದಿತು ಎಚ್ಚರ. ಏನಂದ್ಯೋ ನೀ? ನನಗೆ ಸಿಕ್ಕವರಿಗೆ ಸೊರಗು ಹಾಸು ಸೂಳೆ ಎಂದೇನೋ ಸೂಳೆ ಮಗನೇ. ಹಠ ಸಾಧಿಸಲೆಂದು ಬಂದ ಕೆಲಸರ ಬಗ್ಗೆ ಕೆಟ್ಟನಾಗಿ ಮಾತಾಡಿದೆ ದಿಟ್ಟ ಸೂಳೆ. ನೀನು ಕೊಟ್ಟ ಏಟಿಗೆ ಏಟು ಉರಿತಿದೆ ಅಗ್ನಿ ಎಂಬ ಪ್ರೇಮ ಜಾಲೆ. ನನಗೆ ಸೂಳೆ ಮಗ ಎಂದು ಕರೆದೇನಲೇ. ಸಿಕ್ಕಂತೆ ಶೀಲವರಣ ಮಾಡಬೇಕಾದಿತ್ತು. ದಯವಿಟ್ಟು ನನ್ನನ್ನು ಏನ್ ಮಾಡಬೇಡಿ, ಬಿಡಿ. ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೇನೆ, ದೂರ ಬೇಡ ಬೇಡ. ಇಂಥ ಸಮಯ ನಮಗಾಗಿ ಕಾಮ ತುಂಬಿದ ಪಿಸಾಚಿ, ಒಂದು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿದೆಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ಲಲೇ? ನೀನೊಬ್ಬ ಗಂಡಸರಲ್ಲೇ ಲೇ ಧನರಾಜ್, ಸುಮ್ಮನೆ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಎಂದು ನಿನ್ನನ್ನು ಬಿಟ್ಟಿದ್ದೇನೆ. ನಿನ್ನಂತವನು ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಅಂದರೆ ನಮಗೆ ಅವಮಾನ. ನಿನ್ನನ್ನು ಈಗಲೇ ಕೆಲಸದಿಂದ ತೆಗೆದು ಹಾಕಿದ್ದೇನೆ, ಹೊರಟಾಗಿದ್ದ. ಲೇ ಜಗದೀಶ್, ಇದು ನನ್ನ ಸ್ವಂತ ವಿಷಯ, ಇದರಲ್ಲಿ ತಿಳಿ ಹೇಗಬೇಡ. ಸುಮ್ಮನೆ ಹೊರಟು ಹೋಗು. ನೀನು ನನ್ನ ಫ್ಯಾಕ್ಟರಿ ಮಾಲಕನೆಂದು ಜೀವದಾನ ಮಾಡಿದ್ದೇನೆ, ಇಲ್ಲಿಂದ ಹೊರಟು ಹೋಗು. ಜೀವದಾನ? ಲೇ ಬಚ್ಚ, ನನಗೆ ಜೀವದಾನ ಮಾಡಲು ನೀನವನೇ? ಲೇ ಧನರಾಜ್, ನಾನ್ ಕಸ್ದೇ ಇದ್ರೆ ಸೊಳ್ಳೆನೂ ಸಾಯಿಸಲ್ಲ. ಮಗನ ಟಚ್ ಮಾಡಿದ್ರೆ ಸಿಮ್ ಆದ್ರೂ ಬಿಡಲ್ಲ. ಆಫ್ಟರ್ ಆಲ್ ನಮ್ಮ ಒಂದು ಫ್ಯಾಕ್ಟರಿ ಮ್ಯಾನೇಜರ್ ಆಗಿದ್ದಕ್ಕೆ ಹರಿಯಾಡ್ತಾ ಇದೆಯಲ್ಲ, ಇನ್ನು ಅಂತ 10 ಕೋಟಿ ಹೊಡೆಯ ನಾನು. ನನಗೆ ಎಷ್ಟಿರ್ಬಾರಲ್ಲ ಮಗನ. ಲೇ ಜಗದೀಶ್, ನೀನು ಈಗ ತಾನೇ ಊರಿಗೆ ಬಂದ ಮಳ್ಳ ಕುರಿ. ಒಂದಲ್ಲ ಒಂದು ನಿನ್ನ ಪ್ರಾಣ ನನ್ನ ಕೈನಲ್ಲಿ. ಎಚ್ಚರ, ಹೊರಟು ಹೋಗು ಇಲ್ಲಿಂದ. ಲೇ ನನ್ನ ಪ್ರಾಣ? ಲೇ ಧನರಾಜ್, ನನ್ನ ಕಡಿತೀನಿ, ಹೊಡಿತೀನಿ, ಬಡಿತೀನಿ ಅನ್ಕೋ. ಅಂದ ನನ್ನ ದುಷ್ಟರಿಗೆ ಏನು ಮಾಡಕ್ಕಾಗಿಲ್ಲ. ಅಂತದ್ರಲ್ಲಿ ನನ್ನ ತಂದೆಯ ಬಗ್ಗೆ ಇನ್ನ ನಿನಗೆ ಹೆದರ್ತೀನ? ಲೇ ಧನರಾಜ್, ನನ್ನ ದೇಶಿಸರು 4 ಜನ ಇದ್ದಾರೆ, ನನ್ನನ್ನ ಪ್ರೀತಿಸರು 96 ಜನ ಇದ್ದಾರೆ. ಸೈತ, ನೀನು ಬಚ್ಚಿಟ್ಟ ಶೀಲದ ಮಡಿಕೆಗೆ ಕಲಂಕ ತಂದು ನಿನ್ನ ಗರ್ಭದ ಗುಡಿಗೆ ಪೂಜಾರಿ ನಾನಾದಾಗಲೇ ಮನಸ್ಸಿಗೆ ಶಾಂತಿ ಬರ್ತೀನಿ. ಶ್ರೀಮಂತರೇ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನೀವು ನಿಜವಾಗ್ಲೂ ನನ್ನ ಪಾಲಿನ ದೇವರು. ನೋಡಿ ಸಹಿತ, ಇಂಥ ಕಾಮಕ್ರ ತಿರುಗಾಡೋ ಜಾಗದಲ್ಲಿ ನೀವು ಬರುವುದು ಸರಿಯಲ್ಲ. ನೋಡಿ, ನಾನು ದಿನಾನು ಇಲ್ಲಿ ನೀರು ತೆಗೆದುಕೊಂಡು ಹೋಗಲು ಬಂದೆ, ಆದರೆ ಅಷ್ಟರಲ್ಲಿ ಪಾಪಿ ಬಂದ. ಸಮಯಕ್ಕೆ ಸರಿಯಾಗಿ ಬಂದು ದೇವರಾಗಿ ಬಂದು ನೀವು ನನ್ನನ್ನು ಕಾಪಾಡಿದ್ರಿ. ಅದು ಎಷ್ಟರ ಮಟ್ಟಿಗೆ ಆದರೂ ಸವಿತಾ, ಹಣೆ ಬರಕ್ಕೆ ಹೊಣೆ ಯಾರು ಸವಿತಾ? ನಮ್ಮ ರಕ್ಷಣೆ ನಾವು ಮಾಡಿಕೊಳ್ಳುವುದು ಒಳ್ಳೆಯದು. ಆಗ್ಲಿ, ಅದಿರ್ಲಿ. ನೀವು ಏನು ಹೇಳಿದ್ರಂತ ನನಗೊಂದು ಅರ್ಥವಾಗ್ತಾ ಇಲ್ಲ. ನೋಡಿ ಸವಿತಾ, ನಾನೊಂದು ನಿಮ್ಮ ಮಾತು ಕೇಳಬೇಕು ಅನ್ಕೊಂಡಿದ್ದೀನಿ, ಆದರೆ ಧೈರ್ಯನೇ ಬರ್ತಾ ಇಲ್ಲ. ನಾನೇ ನಿಮ್ಮ ತಂದೆ ಹಾಗೂ ನಿಮ್ಮ ಅಣ್ಣನ ಜೊತೆ ಬಂದು ಮನೆಗೆ ಬಂದು ಮಾತನಾಡುತ್ತೇನೆ. ಆಗ್ಲಿ. ನೋಡಿ, ಇಲ್ಲಿ ನಾವಿಬ್ಬರೇ ಇದ್ದೀವಿ. ಈ ಹಾದಿಯಲ್ಲಿ ನಾವು ಇಬ್ಬರನ್ನು ನೋಡಿದ್ರೆ
ಜನ ಏನಾದರೂ ತಿಳಿದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿ ನನ್ನ ತಂದೆ ಕೂಡ ನನ್ನ ದಾರಿ ಕಾಯ್ತಾ ಇರ್ತಾರೆ. ನಾನಿನ್ನು ಹೋಗಿ ಬರುತ್ತೇನೆ. ನಿನ್ನದೇ ಛಾಯೆ